बंधु नमस्कार ना लिंगेगौड़ एस एच ना विजयनगर जिले केंद्र स्थान होस्पेटी ना मदल के गांधी सर्कल गांधी प्रतिमे मालार्पणे अली विचार आन शानबाग सर्कल अली कड़े वर्ष नमन अगल कन्नड़ प्रीतिया कुवर पुनीत राजकुमार प्रतिमे मालार्पणे अंबेडकर वृत्त संविधान शिल्पी बी आर अंबेडकर प्रतिमे नम अध्यक्ष मालार्पणे नानू सदर्भली नान विचार विचार नम कड़े इतु विचार कारण के नानू मतलब ना मदल के गांधी प्रतिमे ना मालन हाकद्वी इो इ ना हॉस्पिटल मतलब ಹೊಸಪೇಟೆಯ ಇವತ್ತಿನ ಶಾಸಕ ಮತ್ತೆ ಸಚಿವ ಆನಂದ್ ಸಿಂಗ್ ಅವರು ಒಂದು ರೀತಿಯಲ್ಲಿ ವೈಭವೇಪೇತವಾದಂತ ಅರಮನೆ ಕಟ್ಟಿಕೊಂಡು ಇರುವಂತ ಸಂದರ್ಭದಲ್ಲಿ ಹೊಸಪೇಟೆಯ ಜನ ಗಾಂಧೀಜಿ ಅವರನ್ನು ಕೂಡ ಏಕಕಾಲದಲ್ಲಿ ನೋಡ್ತಾ ಇದ್ದಾರೆ ಪ್ರತಿಮೆಯ ಮುಖಾಂತರ ಯಾವುದೋ ಒಂದು ಹೆಣ್ಣುಮಗಳು ಬಹುಶಃ ಕಲ್ಕತ್ತಾದಲ್ಲೋ ಯಾವುದೋ ಒಂದು ಕಡೆ ಯಾವುದೋ ಹೋಗಬೇಕಾದ್ರೆ ಅಲ್ಲಿ ಕೆಳಗಡೆ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಹೆಣ್ಣುಮಗಳು ಬರಿ ಅರ್ಧ ಶರೀರವನ್ನ ಮುಚ್ಚಿಕೊಂಡಿದ್ಲು ಅನ್ನುವಂತ ಕಾರಣಕ್ಕೆ ನಾನು ಇನ್ಮೇಲೆ ನಾನು ಒಂದು ಹೆಣ್ಣು ಮಗಳು ಪೂರ್ತಿ ಶರೀರವನ್ನ ಮುಚ್ಚಿಕೊಳ್ಳುವಂತ ಆರ್ಥಿಕ ಚೈತನ್ಯ ಇಲ್ಲ ಅಷ್ಟು ಬಡತನದಲ್ಲಿ ಇದ್ದಾಳೆ ಅಂತ ಅಂದಾಗ ನಾನು ಸಂಪೂರ್ಣವಾಗಿ ಮೈ ಮುಚ್ಚಿಕೊಳ್ಳೋ ಅಗತ್ಯ ಇಲ್ಲ ಅನ್ನುವಂತ ಕಾರಣಕ್ಕೆ ಗಾಂಧೀಜಿ ಕೇವಲ ಒಂದು ಉತ್ರೆಯ ಮತ್ತೆ ಒಂದು ಯಾವುದು ತುಂಡು ಪಂಚೆಯನ್ನ ಹಾಕೊಂಡು ಓಡಾಡಕ್ಕೆ ಶುರು ಮಾಡಿದ್ರು ಅಂತ ಗಾಂಧಿ ಪ್ರತಿಮೆ ಇರುವಂತ ಹೊಸಪೇಟೆಯಲ್ಲಿ ಇವರನ್ನು ಕೂಡ ನೋಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ವೈಭವೇಪೇತವಾದ ಒಂದು ರೀತಿಯಲ್ಲಿ ಅರಮನೆ ರೀತಿಯಲ್ಲಿ ಸುಮಾರು 4-5 ಎಕರೆ ವಿಸ್ತೀರ್ಣಕ್ಕೆ ಕಟ್ಟಿಕೊಂಡಿರುವಂತ ಆನಂದ್ ಸಿಂಗ್ ರಾಜ್ಯ ಕಲವೆ ಅದೇ ರಾಜಕಾಲವೆ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಬಿಡಿ ಅದೇ ಹಣೆ ಬರ ಎಲ್ಲವನ್ನ ಹಾಗೆ ಮಾಡ್ಕೊಂಡು ಬಂದಿದ್ದಾರೆ ಅದೇ ಅಲ್ಲಿಂದ ಮುಂದೆ ನಾವು ಬಂದ್ವಿ ಪುನೀತ್ ರಾಜಕುಮಾರ್ ಅವರದು ಅಲ್ಲಿ ಶಾನ್ಭಾಗ ಸರ್ಕಲ್ ಅಲ್ಲಿ ಪ್ರತಿಮೆ ನಿರ್ಮಾಣ ಮಾಡಿ ಆ ಪ್ರತಿಮೆಯನ್ನು ನಿರ್ಮಿಸಿರೋದು ಇದೇ ಪುಣ್ಯಾತ್ಮ ಇದು ತಮ್ಮ ಭ್ರಷ್ಟಾಚಾರ ಮತ್ತು ಅಕ್ರಮ ಅನ್ಯಾಯಗಳನ್ನು ಮುಚ್ಚಿಕೊಳ್ಳೋದಕ್ಕೆ ದೊಡ್ಡ ದೊಡ್ಡ ಮನುಷ್ಯರ ಉದಾಹರಣೆಗೆ ಇಡೀ ರಾಜ್ಯದ ಇಡೀ ದೇಶದ ಗಮನವನ್ನು ಸೆಳೆದು ಅವರ ಸಾವು ಪುನೀತ್ ರಾಜಕುಮಾರ್ ಸಾವು ಇಡೀ ದೇಶ ಒಂದು ರೀತಿಯಲ್ಲಿ ಕಂಬನಿ ಮಿಡಿತು ಇಂಥ ಒಂದು ಸಂದರ್ಭದ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಒಂದಷ್ಟು ಖರ್ಚು ಮಾಡಿ ಪುನೀತ್ ರಾಜಕುಮಾರ್ ಅಂತವರ ಪ್ರತಿಮೆಯನ್ನು ಇವರು ನಿರ್ಮಿಸೋದು ಜೊತೆಗೆ ಪುನೀತ್ ರಾಜಕುಮಾರ್ ಪೃಥ್ವಿ ಅನ್ನುವಂಥ ಒಂದು ಸಿನಿಮಾ ಮಾಡಿದರು ಆ ಪೃಥ್ವಿ ಸಿನಿಮಾದಲ್ಲಿ ಇದೇ ಬಳ್ಳಾರಿ ಜಿಲ್ಲೆಯ ಜಿಲ್ಲಾಧಿಕಾರಿಯ ಪಾತ್ರವನ್ನು ಅವರು ನಿರ್ವಹಿಸಿ ಗಣಿ ಕೋರರ ವಿರುದ್ಧವಾಗಿ ಅವರು ಸಮರ ಸಾರಿದರು ಅದು ಅವತ್ತಿಗೆ ಇವರ ಅತ್ಯುತ್ತಮ ಪಾರ್ಟ್ನರ್ ಆಗಿದ್ದಂತ ಜನಾರ್ದನ ರೆಡ್ಡಿ ಮತ್ತೆ ಈ ಆನಂದ್ ಸಿಂಗ್ ಇವರದೇ ಅನ್ಯಾಯ ಅಕ್ರಮಗಳನ್ನು ತೆರೆದಿಡುವಂತ ಕೆಲಸ ಆ ಸಿನಿಮಾದಲ್ಲಿ ಆಗಿತ್ತು ಇದನ್ನ ಇವರು ಇದರ ಈ ಹೊಸಪೇಟೆ ಭಾಗದ ಜನ
ವಿಜಯನಗರ ಜಿಲ್ಲೆಯ ಜನ ಏನೋ ವಿಜಯನಗರ ಜಿಲ್ಲೆಯಿಂದ ನಾನು ಮಾಡಿಬಿಟ್ಟೆ ಅಂತ ಹೇಳಿಬಿಟ್ಟು ಅದಕ್ಕೆ ಯಾರ್ಯಾರನೋ ಕರೆಸಿ ಅದಕ್ಕೆ ಕೊಟ್ಟು ತೆಗೆದುಕೊಂಡಂತ ಹೈಪು ಮತ್ತೆ ಕೊಟ್ಟಂತ ಸ್ಕೋಪ್ ಅಬ್ಬಬ್ಬಬ್ಬಬ್ಬ ಈತನೇ ಈತನು ಪೈಪೋಟಿ ಈ ಹಿಂದೆ ಜನಾರ್ದನ ರೆಡ್ಡಿಗೆ ಮತ್ತೆ ಇವತ್ತಿನ ಹೊಸಪೇಟೆ ಶಾಸಕ ಇವರಿಗೆ ನಾನು ಆಧುನಿಕ ಶ್ರೀಕೃಷ್ಣ ದೇವರಾಯ ಅಂತ ಹೇಳಿಕೊಳ್ಳುವಂತ ಒಂದು ಹಾಪಾಪಿ ಹೊಸಪೇಟೆ ಜನ ಇದನ್ನ ಗಮನಿಸಬೇಕು ಹಾಗೆ ಈ ಆನಂದ್ ಸಿಂಗ್ ಅಂತ ಅವರು ಪುನೀತ್ ರಾಜಕುಮಾರ್ ಅಂತ ಅವರ ಪ್ರತಿಮೆಯನ್ನು ನಿರ್ಮಿಸಿ ನಾವು ಆ ಸಂದರ್ಭದ ಲಾಭ ಪಡೆದುಕೊಂಡು ನಾವು ಪುನೀತ್ ರಾಜಕುಮಾರ್ ಅವರು ಏನು ಮಾಡಿದ್ರು ಆ ಮನುಷ್ಯ ಹೇಗೆ ಬದುಕಿದ್ರು ಅವರು ಎಷ್ಟು ಒಂದು ರೀತಿಯಲ್ಲಿ ವಿನಯಶೀಲರಾಗಿ ಬದುಕಿದ್ರು ಅನ್ನುವಂತ ಯಾವುದು ಇಲ್ಲದೇ ಒಂದು ರೀತಿಯಲ್ಲಿ ರೌಡಿಜಂ ಮಾಡ್ಕೊಂಡು ಗೂಂಡಾಜಂ ಮಾಡ್ಕೊಂಡು ಅಧಿಕಾರಿಗಳನ್ನು ಎದುರಿಸ್ತಾ ಇರುವಂತ ಅವರು ಪುನೀತ್ ರಾಜಕುಮಾರ್ ಅವರ ಪುತ್ಥಳಿ ನಿರ್ಮಿಸಿ ಆ ಕ್ರೆಡಿಟ್ ಅನ್ನು ತೆಗೆದುಕೊಳ್ಳುವಂತ ಅದಕ್ಕೆ ಮುಂದಾಗ್ತಾ ಇರುವಂತದ್ದು ಇದನ್ನ ಇಡೀ ರಾಜ್ಯದ ರಾಜಕಾರಣಿಗಳು ಎಸಿಬಿ ಪಕ್ಷಗಳ ರಾಜಕಾರಣಿಗಳು ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಹಾಗಾಗಿ ಇದನ್ನೆಲ್ಲ ಇವರು ನಾಟಕಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು ಬರೀ ತೋರಿಕೆಯ ರಾಜಕಾರಣ ತೋರಿಕೆಗೆ ನಾವು ಒಳ್ಳೆ ಮನುಷ್ಯರು ಅವರು ಒಳ್ಳೆತನವನ್ನು ಎತ್ತಿ ಹಿಡಿದು ನಮ್ಮ ಅಯೋಗ್ಯತನ ಮತ್ತೆ ನಮ್ಮ ದುರ್ಬುದ್ಧಿ ದುಷ್ಕೃತ್ಯಗಳನ್ನು ಮರೆಮಾಚುವಂತ ಅತ್ಯಂತ ಒಂದು ಹೀನಾಯವಾದಂತ ಕೆಲಸ ಈ ರಾಜ್ಯದಲ್ಲಿ ನಡೀತಾ ಇದೆ ಹಾಗಾಗಿ ಇದನ್ನೆಲ್ಲ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಹೇಳ್ಕೊಂಡು ಬರ್ತಾ ಇದೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೂ ಕೂಡ ನಮ್ಮ ಅಧ್ಯಕ್ಷರು ಮಾಲಾರ್ಪಣೆ ಮಾಡಿದರು ನಾನು ಮೊದಲಿಂದ ಹೇಳ್ಕೊಂಡು ಬರ್ತಾ ಇದೀವಿ ಯಾವ ಪಕ್ಷ ಹಣ ಎಂಡವನ್ನು ಹಂಚಿ ರಾಜಕಾರಣವನ್ನು ಮಾಡುತ್ತೋ ಯಾವ ಪಕ್ಷ ಜಾತಿ ರಾಜಕಾರಣವನ್ನು ಮಾಡುತ್ತೋ ಅದು ಸಂವಿಧಾನಕ್ಕೆ ಮತ್ತು ಸಂವಿಧಾನವನ್ನು ರಚಿಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಎಸಗುವ ದ್ರೋಹ ಹಾಗಾಗಿ ಇವತ್ತಿನ ಬಿಜೆಪಿ ಗವರ್ಮೆಂಟು ಆ ಬಿಜೆಪಿ ಪಕ್ಷ ಕಾಂಗ್ರೆಸ್ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ನೂರಕ್ಕೆ ನೂರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಯಾವ ಆಶಯದ ಮೇಲೆ ಯಾವ ತಳಹದಿಯ ಮೇಲೆ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ಪ್ರಜಾಪ್ರಭುತ್ವಕ್ಕಾಗಿ ನಿರ್ಮಿಸಿದ ಸಂವಿಧಾನ ಎಂದೇ ಆ ಸಂವಿಧಾನದ ಕತ್ತಿಸಿಗೆ ತನ್ನ ಮೂಲಕ ಅಂಬೇಡ್ಕರ್ ಅವರಿಗೂ ಕೂಡ ಅಪಮಾನ ಎಸಗ್ತಾ ಇದ್ದಾರೆ ಹಾಗಾಗಿ ಅಂಬೇಡ್ಕರ್ ವಿಚಾರವಾದಿಗಳು ಇದನ್ನು ಅರ್ಥ ಮಾಡಿಕೊಳ್ಬೇಕು ಎಲ್ಲ ಬರಬೇಕು ಪಕ್ಷಕ್ಕೆ ಬಂದು ಕೆಲಸ ಮಾಡಬೇಕು ನೀವು ಪ್ರಾಮಾಣಿಕವಾಗಿ ರಾಜಕಾರಣ ಮಾಡ್ತಿರೋದಾದ್ರೆ ಥ್ಯಾಂಕ್ ಯು ಇದನ್ನ ಈ ರಾಜ್ಯದ ಜನ ಗಮನಿಸ್ಕೊಳ್ಬೇಕು ನಾವು ಈ ರಾಜ್ಯದಾದ್ಯಂತ ನಿಮಗೆ ಗೊತ್ತಾಗ್ತಾ ಇದೆ ನಮ್ಮ ಅಧ್ಯಕ್ಷರು ಹೇಳಿದ್ರು ಯಾವುದೇ ಹಣ ಹೆಂಡದ ಆಮಿಷ ಒಡ್ಡಿದ್ದೇನೆ ನೀವು ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಒಂದು ರೀತಿಯಲ್ಲಿ ದುಂಬಾಲು ಬೀಳದೇನೆ ನಾವು ಇವಾಗ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇರುವಂಥ ಕೆಲಸದ ಕಾರಣಕ್ಕೆ ಪ್ರತಿ ಜಿಲ್ಲೆಯಲ್ಲಿ ನೂರಾರು ಸಾವಿರಾರು ಜನ ಸೈನಿಕರು ಇವತ್ತು ತಯಾರಾಗ್ತದೆ ಇದುವರೆಗೂ ಇಂಥ ರಾಜಕಾರಣವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಜನಗಳಿಗೂ ನಂಬಿಸಿ ನಾವು ಒಳ್ಳೆಯವರಾಗಿದ್ವಿ ಜನ ಸರಿ ಇಲ್ಲ ಜನ ಸರಿ ಇಲ್ಲದಿರುವಂಥ ಕಾರಣದಿಂದಾಗಿ ನಾವು ಇಂಥ ಕೆಟ್ಟ ರಾಜಕಾರಣ ಮಾಡ್ತಾ ಇದ್ದೀವಿ ಅಂತ ನಂಬಿಸಿ ಇವರ ದುಷ್ಕೃತ್ಯಗಳನ್ನು ಇವರ ಅಯೋಗ್ಯತನವನ್ನು ಜನಗಳ ಮೇಲೆ ಅದನ್ನು ಜನಗಳಿಗೆ ಆರೋಪಿಸುವಂಥ ಕೆಲಸವನ್ನು ಇವರು ಮಾಡಿದ್ರು ಖಂಡಿತ ಜನಗಳದ್ದು ತಪ್ಪಿಲ್ಲ ಜನಗಳು ಇವತ್ತು ಕೂಡ ಒಳ್ಳೆಯ ಪ್ರಾಮಾಣಿಕ ರಾಜಕಾರಣಕ್ಕೆ ಶ್ರಮಕ್ಕೆ ಒಳ್ಳೆಯತನಕ್ಕೆ ನ್ಯಾಯಕ್ಕೆ ಈ ರಾಜ್ಯದ ಜನ ಬೆಲೆ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಮ್ಗೆ ಯಾವಾಗಲೂ ಬಂದಿದೆ ಆ ವಿಶ್ವಾಸವನ್ನು ಈ ರಾಜ್ಯದ ಮೇಲಿನ ಜನಗಳ ಏನು ಧರ್ಮಬುದ್ಧಿ ಮತ್ತು ನ್ಯಾಯಬುದ್ಧಿಯನ್ನು ನಂಬಿಕೊಂಡೆ ನಾವು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷವನ್ನು ನಾವು ಕಟ್ಟೋಣ ಜನಸಾಮಾನ್ಯರಿಗೆ ನಾಯಕತ್ವವನ್ನು ಕೊಡೋಣ ಅನ್ನುವಂಥ ಆಲೋಚನೆಯನ್ನು ನಾವು ಮಾಡ್ತಾ ಇರುವಂಥದ್ದು ಅದಕ್ಕೆ ಈ ರಾಜ್ಯದ ಜನ ಬಹಳ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ ಇವತ್ತು ಲಕ್ಷಾಂತರ ಜನ ಕೆ ಆರ್ ಎಸ್ ಪಕ್ಷದ ಕಡೆಗೆ ದುಡಿದಾಡ್ಕೊಂಡಿದ್ದಾರೆ ಮುಂದಿನ ಒಂದು ಎರಡು ಮೂರು ತಿಂಗಳುಗಳಲ್ಲಿ ಲಕ್ಷಾಂತರ ಜನ ನಮ್ಮ ಪಕ್ಷದ ಸದಸ್ಯರಾಗ್ತಾರೆ ಇದೇ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತನ್ನು ಹೇಳಬೇಕು ಇವತ್ತು ಏನು ಒಬ್ಬ ಬಿಜೆಪಿ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರ್ ಅಂತ ಅನ್ನುವಂಥ ಯುವಕನ ಕೊಲೆಯಾಗಿದೆ ಆ ಕೊಲೆ ಸಂಬಂಧ ಈ ಬಿಜೆಪಿ ಪಕ್ಷದವರು ನಡ್ಕೊಂಡಿದ್ದು ಮತ್ತು ಹಿಂದೆ ಕೊಲೆಯಾದಂಥ ಬಿಜೆಪಿ ಕಾರ್ಯಕರ್ತರಿಂದ ಹೇಳ್ಕೊಳ್ಳಾಗ್ತಾ ಇರುವಂಥ ಕಾರ್ಯಕರ್ತರ ಕೊಲೆಗೆ ಬಿಜೆಪಿ ಸರ್ಕಾರ ಸರಿಯಾದ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಳ್ಳಿಲ್ಲ ಬಿಜೆಪಿ ಸರ್ಕಾರಕ್ಕೆ ಕೇವಲ ಹೆಣಗಳು ಬೀಳಬೇಕು ಆ ಹೆಣಗಳ ಹೆಸರು ಹೇಳಿಕೊಂಡು ನಮಗೆಲ್ಲ ಹಿಂದೂ ಕಾರ್ಯಕರ್ತರನ್ನ ಹಿಂದೂಗಳನ್ನ ಹೊಡೆದಾಕ್ಬಿಡ್ತಾ ಇದ್ದಾರೆ ಅಂತ ಜನಗಳಿಗೆ ನಂಬಿಸಿ ಆ ಮುಖಾಂತರ ರಾಜಕಾರಣ ಮಾಡ್ಕೋಬೇಕೇ ಅಂತ ಇದೆಯೇ ಹೊರತು ಅದನ್ನು ಫಾಲೋಅಪ್ ಮಾಡಿ ಆ ರೀತಿ ಯಾರು ಕೊಲೆ ಮಾಡಿದ್ದಾರೆ ದುಷ್ಕರ್ಮಿಗಳು ಅವರನ್ನು ನ್ಯಾಯಾಂಗದ ಘಟಕಗಳಿಗೆ ಎಳೆದು ಅವರಿಗೆ ಪನಿಷ್ಮೆಂಟ್ ಮಾಡಬೇಕು ಅನ್ನುವಂಥ ಆಸಕ್ತಿ ಅವರಿಗಿರಲಿಲ್ಲ ಆ ಕ್ಷಣಕ್ಕೆ
ಆ ಜನಗಳ ಭಾವನೆಗಳನ್ನು ಕೇಳಿಸುವಂತ ರಾಜಕಾರಣ ಏನು ಮಾಡ್ತಾ ಇದ್ರು ಆ ರಾಜಕಾರಣವನ್ನು ಅರ್ಪಿಸಿಕೊಂಡಂತ ಬಿಜೆಪಿ ಜನ ಬಿಜೆಪಿ ಕಟ್ಟ ಕಾರ್ಯಕರ್ತರು ಬಿಜೆಪಿಯ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರ ವೆಹಿಕಲ್ ಅನ್ನು ಅವರ ಕಾರನ್ನ ಮಕ್ಷಾಕುದಕ್ಕೆ ಅಂತ ಹೋದ್ರು ಅಂದ್ರೆ ಇವತ್ತಿನ ಕಟ್ಟ ಬಿಜೆಪಿ ಕಾರ್ಯಕರ್ತರಿಗೂ ಕೂಡ ಬಿಜೆಪಿ ಸರ್ಕಾರದ ಸಂಸದರು ಶಾಸಕರು ಸಚಿವರುಗಳು ಯಾವ ರೀತಿ ಮೋಸವನ್ನ ನಮಗೆ ಮಾಡ್ತಾ ಇದ್ದಾರೆ ನಮಗೆ ಹೇಗೆ ಸುಳ್ಳು ಹೇಳಿದ್ರು ಅನ್ನುವಂತದ್ದು ಗೊತ್ತಾಗ್ತಾ ಇದೆ ಇವರು ನಾವು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿಂದ ಇಟ್ಕೊಂಡು ನಾವು ಏನೆಲ್ಲಾ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರಿಂದ ಇಟ್ಕೊಂಡು ನಾವು ಹಿಂದೂ ಕಾರ್ಯಕರ್ತರನ್ನ ಹಿಂದೂ ಜನಗಳನ್ನ ನಾವು ರಕ್ಷಣೆ ಮಾಡ್ಬಿಡ್ತೀವಿ ಅಂತ ಹೇಳಿದಂತ ಅವರು ಯಾವುದೇ आ संदर्भद लाभ पड़कोदे राजकीय बड़े बेसकोदे मुंदा राज्य जन अर्थमकु आवत आ कार मक्षाकोदे जन हाद् आमेल तरकु तेजस्वी सूर्य अंत यलसी एम पी आता ऐनो स्टेटमेंट को नावेलू रक्षण को सामान्य टेलर ಕನ್ನಯ್ಯ ಲಾಲ್ ಹೇಳ್ತಾರೆ ಒಬ್ಬ ಸಾಮಾನ್ಯ ಟೈಲರ್ ಅಂತ ಏಯ್ ಸ್ವಾಮಿ ನೀವು ಅರ್ಥ ಮಾಡ್ಕೊಳ್ಳಬೇಕು ನುಡಿದು ತಿಂತಾ ಇರುವಂತ ಅವನು ಸಾಮಾನ್ಯ ಅಲ್ಲ ಅವನು ಅಸಾಮಾನ್ಯ ಸಾಮಾನ್ಯನ ಭಾವನೆಗಳನ್ನು ಕೆರಳಿಸಿ ಅವರ ಬದುಕುಗಳಿಗೆ ಬೆಂಕಿ ಇಟ್ಟು ರಾಜಕಾರಣ ಮಾಡ್ಕೊಂಡು ದೊಡ್ಡ ಮನುಷ್ಯರು ಅಂತ ಹೇಳ್ಕೊಳ್ತಾ ಇರುವಂತ ನೀವು ಸಾಮಾನ್ಯ ಕ್ರಿಮಿಗಳು ಇದನ್ನ ಈ ರಾಜ್ಯದ ಜನ ಈ ದೇಶದ ಜನ ಅರ್ಥ ಮಾಡ್ಕೊಂಡಿದ್ದಾರೆ ಹಾಗಾಗಿನೆ ನಿಮ್ಮ ಪಕ್ಷದ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ ಆಗಿರುವಂತ ನಳಿನ್ ಕುಮಾರ್ ಕಟೀಲ್ ಆ ವೇಕಲನ್ನ ಮಚ್ಚಾಕೋದಕ್ಕಿಂತ ಮುಂಚಿತವಾಗಿ ಬಂದಂತ ಆ ನಂತರ ಒಂದು 1 ಗಂಟೆ ಬಿಟ್ಕೊಂಡು 2 ಗಂಟೆ ಬಿಟ್ಕೊಂಡು ವಿಡಿಯೋ ಮಾಡ್ತಾರರು ನಾವು ಬಿಟ್ಕೊಡಲ್ಲ ನಮ್ಮ ಕಾರ್ಯಕರ್ತರನ್ನ ಅಂತ ಹೇಳೋದಕ್ಕೆ ಬಂದಾಗ ಅಕ್ಷರಶಃ ಆ ನಳಿನ್ ಕುಮಾರ್ ಕಟೀಲ್ ಆ ರಾಜ್ಯಾಧ್ಯಕ್ಷನ ಗಂಟಲು ಪಸೆ ಆರಾಗಿತ್ತು ಕರಗುಟ್ಟಾಗಿದ್ದ ಆ ಮನುಷ್ಯ ಯಾಕಾಗುತ್ತೆ ನಿಮ್ಮ ಸುಳ್ಳುಗಳ ಕಾರಣಕ್ಕಾಗಿ ನಿಮ್ಮ ಸುಳ್ಳುಗಳು ಈ ರಾಜ್ಯದ ಜನಗಳ ಎದುರುಗಡೆ ಈ ದೇಶದ ಜನಗಳ ಎದುರುಗಡೆ ಪೆಟ್ಟುಲಾಗ್ತಾರುವಂತ ಕಾರಣದಿಂದ ನಿಮ್ಮೊಳಗಡೆ ಇವತ್ತು ಅಧೈರ್ಯ ಹುಟ್ಟಿರುವಂತದ್ದು ಆ ಕಾರಣಕ್ಕೇನೆ ಬಿಜೆಪಿ ಪಕ್ಷದ ಕಟ್ಟ ಕಾರ್ಯಕರ್ತರು ಕೂಡ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾ ಇರುವಂತದ್ದು ಇದು ಒಂದು ರೀತಿಯಲ್ಲಿ ಒಳ್ಳೆ ಬೆಳವಣಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಅಂತ ಕಾರ್ಯಕರ್ತರನ್ನ ಲೇಟ್ ಆಗಿದ್ರೂ ಪರವಾಗಿಲ್ಲ ಲೇಟ್ ಇಸ್ ಬೆಟರ್ ದನ್ ನೆವರ್ ಅಂತ ಅನ್ನುವಂತ ಒಂದು ಮಾತಿದೆ ಇವರು ಇವರ ಬಿಜೆಪಿ ಯಾರನ್ನ ಇವರು ನಂಬಿಕೊಂಡಿದ್ರು ನಂಬಿಕೊಂಡಿದ್ದವರ ಅಯೋಗ್ಯತನವನ್ನ ಅರ್ಥ ಮಾಡ್ಕೊಂಡು ಅವರ ಅಪ್ರಾಮಾಣಿಕತೆನ ಅರ್ಥ ಮಾಡ್ಕೊಂಡು ಅವರ ನಾಟಕಗಳನ್ನು ಅರ್ಥ ಮಾಡ್ಕೊಂಡು ಅಲ್ಲಿಂದ ನಾವು ಹೊರ ಬರ್ತೀವಿ ಅನ್ನುವಂತ ತೀರ್ಮಾನ ತೆಗೆದುಕೊಂಡಿರುವಂತ ಅವರೆಲ್ಲರನ್ನ ನಾನು ಈ ಸಂದರ್ಭದಲ್ಲಿ ಖಂಡಿತವಾಗಿ ಅಭಿನಂದಿಸ್ತೀನಿ ಮತ್ತು ಇದೇ ಸಂದರ್ಭದಲ್ಲಿ ಆ ಪ್ರವೀಣ್ ನಿಟ್ಟಾರ್ ಅಂತ ಯುವಕ ಏನು ಕೊಲೆಯಾಗಿದೆ ಆ ಕೊಲೆಯಾಗಿರುವಂತ ಪ್ರವೀಣ್ ನಿಟ್ಟಾರ್ ಅವರ ಕೊಲೆಗೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಕೇವಲ ಇವತ್ತು ಕಣ್ಣೊರೆಸುವ ನಾಟಕ ಮಾಡಿ ಮುಖ್ಯಮಂತ್ರಿಗಳು ಎಷ್ಟೋ ಒಂದಷ್ಟು ಹಣವನ್ನು ಕೊಟ್ಟು ಅವರಿಗೆ ಸಮಾಧಾನ ಪಡಿಸಬಹುದು ಆದರೆ ಅದು ಕೇವಲ ತಾತ್ಕಾಲಿಕ ಮತ್ತು ಸಾಂಕೇತಿಕವಾಗಿ ಆಗಿರುತ್ತೆ ಕೇವಲ ತೋರ್ಕೆಗಾಗಿರುತ್ತೆ ಮುಂದಿನ ದಿನಗಳಲ್ಲಿ ಬೇರೆ ಜನಗಳಿಗೂ ಕೂಡ ಜಾತಿಯ ಕಾರಣಕ್ಕೆ ಕೊಲೆ ಆಗೋದು ಅವರ ಮೇಲೆ ಹಲ್ಲೆಗಳಾಗುವಂತದ್ದು ಇವೆಲ್ಲವೂ ಹೀಗೆ ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಏನೋ ಸಿದ್ದರಾಮೋತ್ಸವ ಅಂತ ಮಾಡ್ತೀವಿ ಅಂತ ಇದು ನೃತ್ಯದಲ್ಲಿ ಬಿಜೆಪಿ ಪಕ್ಷ ಸಂಪೂರ್ಣವಾಗಿ ಜನಮನ್ನಣೆಯನ್ನ ಗಳಿಸಿದೆ ಆ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿ ಆಗಿಬಿಡಬೇಕು ಅನ್ನುವಂತ ಕಾರಣಕ್ಕೆ ಬಲದ ಒಂದು ಎರಡು ಹಿಂದಿನ ಎಲೆಕ್ಷನ್ ಅಲ್ಲೇ ನಾನು ಚುನಾವಣೆ ಸ್ಪರ್ಧಿಸೋದಿಲ್ಲ ಅಂತ ಹೇಳಿ ಆನಂತರ ನಾವು ಗೆದ್ರೆ ಮುಖ್ಯಮಂತ್ರಿ ಆಗಬಹುದು ಅನ್ನುವಂತ ಆಸೆಗೆ ಮುಖ್ಯ ಬಂದು ಚುನಾವಣೆಯನ್ನ ಮಗನಿಗೆ ಅಲ್ಲಿ ಬಿಟ್ಕೊಟ್ಟು ಬಾದಾಮಿಗೆ ಹೋಗಿ ಚುನಾವಣೆ ಎದುರಿಸಿ ಆ ಬಾದಾಮಿ ಜನಗಳಿಗೂ ಒಂದು ರೀತಿಯಲ್ಲಿ ಅವರ ಕೆಲಸ ಕಾರ್ಯಗಳಾಗದಾಗೆ ನೋಡ್ಕೊಂಡು ದೂರ ಅಂತ ಅನ್ನುವಂತ ಕಾರಣಕ್ಕೆ ಹೋಗೋದು ಕಾಣ್ತಾ ಇರುವಂತ ಸಿದ್ದರಾಮಯ್ಯನವರು ಒಂದ್ ಕಡೆ ಮತ್ತೆ ಇವರ ಪರವಾಗಿ ಹೇಳ್ತಾ ಹೆಚ್ಚಾಗಿ ಈ ಇವತ್ತಿನ ಸಮಕಾಲೀನ ಸಮಸ್ಯೆಗಳ ಬಗ್ಗೆ ಸಮಕಾಲೀನ ಸಮಸ್ಯೆಗಳ ಬಗ್ಗೆ ಮಾತಾಡುತ್ತೆ ಆಗದೆ ಇರುವಂತ ಕಾಂಗ್ರೆಸ್ ಪಕ್ಷ ಯಾಕೆಂದ್ರೆ ಅವ್ರು ಮಾತಾಡೋದಾಗಲ್ಲ ಅವ್ರ ಕ್ಷೇತ್ರಗಳ ಪಕ್ಷ ಇಡೀ ರಾಜ್ಯ ಜನತೆಗೆ ಏರಾನಿರ ಜನಗಳಿಗೆ ತಲುಪಿಸುವ ಕಾರಣಕ್ಕೆ ಇವರು ಕೆಆರ್ಎಸ್ ಪಕ್ಷಕ್ಕೆ ಅಭೂತಪೂರ್ವವಾದಂತ ಖಂಡಿತ ಅಭೂತಪೂರ್ವ ಯಾಕೆಂದ್ರೆ ಬೇರೆ ಯಾವ ಪಕ್ಷಗಳು ಇದನ್ನ ಮಾಡಿರಲಿಲ್ಲ ಭೂತಕಾಲದಲ್ಲಿ ಹಾಗಾಗಿ ಪೂರ್ವದಲ್ಲೇ ಇಂತಹ ವಿಚಾರ ಮುಂದಕ್ಕೆ ಆಗಿಲ್ಲ ಅಂದ್ರೆ ಖಂಡಿತ ರಾಜ್ಯ ಉಳಿಯೋದಿಲ್ಲ ಹಾಗಾಗಿ ನಮಗೆ ಕಟ್ಟಾಚಾರ ಬೆಂಬಲ
ನನಗೆ ಬರ್ತಾ ಇರುವಂತ ಸೈನಿಕ ಮನಸ್ಥಿತಿಯ ಕಾರ್ಯಕರ್ತರುಗಳು ಅಹಿಂಸಾತ್ಮಕವಾಗಿ ನಾವು ಒಳ್ಳೆಯ ರೀತಿಯ ಹೋರಾಟವನ್ನು ಮಾಡಿ ನ್ಯಾಯವನ್ನು ದಕ್ಕಿಸಿಕೊಳ್ಳಬೇಕು ಅಂತ ಆಲೋಚನೆ ಮಾಡ್ತಾ ಇರುವಂತ ಜನ ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ ಇದು ಒಳ್ಳೆಯ ಬೆಳವಣಿಗೆ ಹಾಗಾಗಿ ಈ ರಾಜ್ಯದ ಜನಗಳನ್ನ ನಾವು ಮತ್ತೊಮ್ಮೆ ನಾನು ಕೇಳ್ಕೊತೇನೆ ಇವತ್ತು ಏನು ಕರ್ನಾಟಕ ರಾಜ್ಯ ಪಕ್ಷದ ಅಧ್ಯಕ್ಷ ನೇತೃತ್ವದಲ್ಲಿ ನಡೀತಾ ಇರುವಂತ ಈ ಕರ್ನಾಟಕ ಜನಚೈತನ್ಯ ಯಾತ್ರೆ ಎರಡನೇ ಭಾಗ ಇವತ್ತು ಅಡವಿಲಿನಲ್ಲಿ ವಿಜಯನಗರ ಜಿಲ್ಲೆಯ ಹೂವಿನ ಅಡವಿಲಿನಲ್ಲಿ ಮುಕ್ತಾಯ ಆಗಿದೆ ಆದರೆ ಈ ಹಂತದ ಕರ್ನಾಟಕ ಜನಚೈತನ್ಯ ಯಾತ್ರೆಗೆ ಸಿಕ್ಕಿದಂತಹ ಬೆಂಬಲ ನಮ್ಮಲ್ಲಿ ಇನ್ನೊಂದಷ್ಟು ಆತ್ಮವಿಶ್ವಾಸವನ್ನು ದೊಡ್ಡ ಮಟ್ಟದ ಆತ್ಮವಿಶ್ವಾಸವನ್ನು ಮೂಡಿಸಿದೆ ಖಂಡಿತ ಕರ್ನಾಟಕ ರಾಜ್ಯದಲ್ಲಿ 2023 ಕ್ಕೆ ರಾಜಕೀಯ ಕ್ರಾಂತಿ ಆಗುತ್ತೆ ಯಾರು ಏನೇ ಮಾಡ್ಕೊಳ್ಳಿ ಕೆಲವು ಜನ ಇದನ್ನ ಮರೆಮಾಚಿ ಇವತ್ತು ಕರ್ನಾಟಕ ರಾಜ್ಯ ಪಕ್ಷಕ್ಕೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ ವ್ಯಕ್ತ ಆಗ್ತಾ ಇರುವಂತಹ ಬೆಂಬಲವನ್ನ ಕಂಡೂ ಕಾಣದಂತೆ ನಾಟಕ ಆಡಿಕೊಂಡು ಕಾಲ ಕಳೀತಾ ಇರುವಂತಹ ಒಂದು ವರ್ಗ ಇವತ್ತು ಸೃಷ್ಟಿಯಾಗಿದೆ ಅದೆಲ್ಲವೂ ಜನಸಾಮಾನ್ಯರಿಗೆ ಅರ್ಥ ಆಗಿದೆ ಅವರೆಲ್ಲರೂ ಎಸಿಬಿ ಪಕ್ಷಗಳ ರಾಜಕಾರಣಿಗಳಿಂದ ನೇರಾನೇರವಾಗಿ ಒಂದಷ್ಟು ಲಾಭ ಪಡೀತಾ ಇರುವಂತ ಜನ ಅವರು ಭ್ರಷ್ಟ ಆದ್ರೂ ಕಟ್ಟುಪ್ರಾಯರಾದ್ರೂ ಅವರು ಅಧಿಕಾರದಲ್ಲಿದ್ದರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರುವಂತ ಜನರು ಮತ್ತು ಶೇಕಡಾ 75%ಕ್ಕೂ ಹೆಚ್ಚು ಭಾಗ ಜನ ಇವ್ಯಾವುದು ಗೊಂದಲಗಳಿಗಿಂತ ಅವರು ಮುಕ್ತರಾಗಿದ್ದಾರೆ ಅವರು ಸ್ಪಷ್ಟವಾಗಿ ತನ್ನ ಆಯ್ಕೆಯನ್ನ ಮಾಡ್ಕೊಳ್ಳಿದ್ದಾರೆ ಕೇವಲ ಈ 50% ಬೇರೆ ಎಲ್ಲ ಪಕ್ಷಗಳ ಕಟ್ಟ ಬೆಂಬಲಿಗರು ಅಥವಾ ರಾಜಕಾರಣಿಗಳ ಬೆಂಬಲಿಗರು ಅವರು ಯಾವುದೇ ಪಕ್ಷಗಳ ಯಾವುದೇ ಸಿದ್ಧಾಂತಗಳ ಬೆಂಬಲಿಗರಲ್ಲ ಹಾಗಾಗಿ ಇವರೆಲ್ಲರ ನಾಟಕಗಳನ್ನು ಇವತ್ತು ದಿಟ್ಟವಾಗಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಜನಗಳ ಮುಂದೆ ಇಟ್ಕೊಂಡು ಬರ್ತಾ ಇದೆ ಹಾಗಾಗಿ ಇದು ಜನಗಳಿಗೆ ಒಪ್ಪಿದಾಗಿದೆ ನೋಡಿ ಬರ್ತಾ ಇದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಿ ಹೋದ್ರೂ ನಮ್ಮ ಪಕ್ಷದ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿರುವಂತಹ ರವಿಕೃಷ್ಣ ರೆಡ್ಡಿಯವರ ಬಳಿ ಬಂದು ಅವರು ಜನ ಫೋಟೋ ತೆಗೆಸಿಕೊಳ್ಳೋದು ದೇಣಿಗೆ ಕೊಡುವಂಥದ್ದು ಇದನ್ನು ಮಾಡ್ತಾ ಇದ್ದಾರೆ ಯಾವೊಬ್ಬ ಜನನಾಯಕನಿಗೂ ವ್ಯಕ್ತ ಆಗದೇ ಇರುವಂತ ಇತ್ತೀಚಿನ ದಿನಗಳಲ್ಲಿ ಯಾವೊಬ್ಬ ಜನನಾಯಕನಿಗೂ ವ್ಯಕ್ತ ಆಗದೇ ಇರುವಂತ ಭೂತಪಾರ್ವವಾದಂತಹ ಒಂದು ಇದು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತೆ ಮುಖ್ಯಮಂತ್ರಿಗಳ ಅಭ್ಯರ್ಥಿ ಆಗಿರುವಂತಹ ರವಿಕೃಷ್ಣ ರೆಡ್ಡಿ ಅವರಿಗೆ ವ್ಯಕ್ತ ಆಗ್ತಾ ಇದೆ ಖಂಡಿತವಾಗಿಯೂ ಇವತ್ತಿಗೆ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದೊಡ್ಡ ಮಟ್ಟದ ಜನನಾಯಕನಾಗಿ ಜನಪ್ರೀತಿ ಗಳಿಸಿದ ನಾಯಕನಾಗಿ ಇವತ್ತು ರವಿಕೃಷ್ಣ ರೆಡ್ಡಿ ಅವರು ಎಮರ್ಜ್ ಆಗಿದ್ದಾರೆ ಇದರಲ್ಲಿ ಯಾವುದೇ ಮುಲಾಜಿಲ್ಲ ಹಾಗಾಗಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ರವಿಕೃಷ್ಣ ರೆಡ್ಡಿ ಅವರ ನೇತೃತ್ವದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲವೂ ಇವತ್ತು ಪ್ರಕೃತಿಯಿಂದ ಏರ್ಪಾಡಾಗ್ತಾ ಇದೆ ಹಾಗಾಗಿ ಮತ್ತಷ್ಟು ಬೇರೆ ಸಣ್ಣ ಪುಟ್ಟ ಗೊಂದಲಗಳು ಇಟ್ಕೊಂಡಿರುವಂತವರು ಬೇರೆ ರಾಜಕೀಯ ಪಕ್ಷಗಳ ರಾಜಕಾರಣಿಗಳ ಕಟ್ಟ ಹಿಂಬಾಲಕರು ಸೃಷ್ಟಿಸಿರುವ ಮಿಥ್ಯೆಗಳಿಂದ ಹೊರ ಬಂದ್ಬಿಡ್ಬೇಕು ನಮಗೆ ನೀವು ಬೆಂಬಲಿಸಬೇಕು ನೀವು ಈ ಪಕ್ಷಕ್ಕೆ ಪದಾಧಿಕಾರಿಗಳಾಗಬೇಕು ಈ ಪಕ್ಷದ ಮಾರ್ಗದರ್ಶಕರಾಗಬೇಕು ಸದಸ್ಯರಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನು ಹೇಳ್ಕೊಂಡು ನಾನು ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಕನ್ನಡ ಭುವನೇಶ್ವರಿ ನಮಸ್ಕಾರ ಜಿಲ್ಲಾ ಕಚೇರಿಗಳಿಗೆ ತಾಲೂಕು ಕಚೇರಿಗೆ ಭೇಟಿ ಕೊಟ್ಟು ಅಲ್ಲಿ ಅವರು ವ್ಯವಸ್ಥೆ ಏನಿದೆ ಅಂತ ನೋಡ್ತಾ ಇದ್ದಾರೆ